Hi children, welcome back Hindi class children. Lesson number 15 में हम already numbers देख पढ़कर आए हैं ना, 1 से 20 तक, 1 to 20 numbers और numbers के name है ना. numbers का मतलब है 1, 2, 3, 4, 5, 6 numbers है ना, ऐसे numbers. और नंबर्स के नाम का मतलब है 1, 2, 3, 4, 5, 6, 7, 8, 9, 10 11, 12, 13, 14, 15, 16, 17, 18, 19, 20 है ना चिल्ड्रन. ऑलरेडी हमने नंबर्स में नंबर्स भी देख कर आए और नंबर्स के नाम, नाम का मतलब है एक दो तीन चार ऐसे अक्षरों में हम वो भी पढ़ कर आए 20 तक है ना. 1 to 20 ಅಂಕಿಗಳನ್ನು ನೋಡಿದ್ದೇವೆ. ಅಂಕಿಗಳ ಜೊತೆಗೆ ಅಕ್ಷರಗಳಲ್ಲಿಯೂ ಸಹ ನಾವು ಬರೆದಿದ್ದೀವಿ. ಅಕ್ಷರಗಳಲ್ಲಿಯೂ ಕೂಡ ನಾವು ಪ್ರಾಕ್ಟೀಸ್ ಮಾಡಿ ಬಂದಿವಿ ಹೌದಲ್ಲ. ಬರೆದಿದ್ದೆ ತಾನೇ, 1 to 20 ನಾನು ಬರೆದ್ಬಿಟ್ಟಿದ್ದೆ ಆಲ್ರೆಡಿ, ಅದು ಕಂಪ್ಲೀಟ್ ಆಗಿದೆ ಹೌದಾ. ಹಾಗಾದ್ರೆ ಇವತ್ತು ನಾವು ಅಭ್ಯಾಸವನ್ನು ನೋಡೋಣ. ಇವತ್ತು ಅಭ್ಯಾಸ ಏನಪ್ಪಾ ಅಂತಂದ್ರೆ, ಲೆಸನ್ ನಂಬರ್ 15 ಅಲ್ಲಿ ಬರುವಂತದ್ದು ಪೇಜ್ ನಂಬರ್ 70. ಯಾವುದು पेज नंबर 70 ರಲ್ಲಿ हम अभी देखेंगे अभ्यास. ओके, अभ्यास. ओके चिल्ड्रन, सो पेज नंबर 70 पहले है. यहाँ अंकों में लिखिए और है अंकों के नाम लिखिए. तो अंकों में लिखिए अभी देखेंगे. ये देखिए यहाँ क्या दिए गए हैं, 1, 20 तक है. 1, 4, 7 और 10 और है 15 और है 20. कितने हैं चिल्ड्रन, 20 है. तो इसको अभी हम किसमें लिखेंगे, अंकों में लिखना है हमें, किसमें, अंकों में. तो अंक का मतलब है यहां सिर्फ 1, 4, 7 और 10 और 15 1 और 15 और 20 2, 0, 2, 0, 20 है ना. ये है 1, 4, 7, 10, 15, 20 है ना चिल्ड्रन. 1 to 20 एक से लेके 20 तक नहीं दिए, मिडल में एक एक नंबर दिए. 1, 2, 3, 4, 5, 6 नंबर्स. तो भी नंबर्स दिए हैं, हमें क्या करना है, उसे अंकों के नाम लिखना है. देखेंगे अभी क्या लिखना है, अंकों के नाम लिखना है. तो यहाँ पे दिए गए हैं 1, 2, 3, 6 और ये है 7 और ये है 14. कितने हैं चिल्ड्रन, ये है 14 और ये है 18, ये है 18. देखेंगे अभी इसको हम अंकों में लिखेंगे. ये क्या है लिखेंगे, इसे अक्षरों में लिखेंगे. अभी ये क्या है, 2, क्या है चिल्ड्रन, ये 2 और ये है 3 और ये है 6 और ये है 7 और ये है 14 और ये है 18. देखिए चिल्ड्रन यहाँ पे ये है नंबर्स और ये है अक्षर.
ಇವುಗಳನ್ನ ಅಂಕಗಳಲ್ಲಿ ಬರೆದಿದ್ದೀವಿ, ಇವುಗಳನ್ನ ಅಕ್ಷರಗಳಲ್ಲಿ ಬರೆದಿದ್ದೀವಿ ನಾವು. ಅಕ್ಷರಗಳಲ್ಲಿ ಬರೆಯಿರಿ ಅಂತ ಕೊಟ್ಟಿರ್ತಾರೆ ನೋಡ್ರಿ, ಒಂದು ಬೇರೆ ಅಕ್ಷರಗಳಲ್ಲಿ ಬರೆಯೋದು ಬೇರೆ, ಹೌದು. ಸೊ ಇದು ಏನು 1 4 7 10 15 20 और ये है 2 3 6 7 14 18. क्या है 18? तो चिल्ड्रन ऐसे ही 1 से 20 तक आपको लिखना है, ऐसे जंबल नंबर्स भी लिखना है और उसके आगे क्या लिखना है आपको अंकों में और अक्षरों में दोनों भी, दोनों ही ऐसे लिखना है. ये इसके नाम है चिल्ड्रन, ये है अंक है और ये इसके नाम है, आपको याद रखना है. ये है अंक और इसके नाम ऐसे दिए गए हैं. यहाँ पे देखिए अंकों के नाम लिखिए, नाम लिखिए ऐसे दिए गए ना. ओके, तो अभी नेक्स्ट देखते हैं चिल्ड्रन, मेन 2 पेज नंबर 71. मेन 2 पे क्या है देखेंगे अभी अभ्यास में, मेन 2. ओके, ओके, सो अंक पहचान कर. देखिए यहाँ मैच द फॉलोइंग है, यहाँ चिल्ड्रन मैच द फॉलोइंग. अंक पहचान कर दिए गए शब्दों को रेखा खींच कर अंकों से मिलाए. रेखा खींच कर अंदर गेरे एड़ेदु जोड़ी अंत अर्थ, खींच कर अंदर एड़ेदु. मोदलनेदु यहा अक्षर इदे 8 अल्ली जोड़िसबेकु चिल्ड्रन, ಮೊದಲನೇದು 8. ಸೆಕೆಂಡ್ 1 4 ಔರ್ ಯೇ ಹೇ 17. ಕಿತ್ನೆ ಹೇ ಚಿಲ್ಡ್ರನ್ ಯೇ 17. ಔರ್ ಯೇ ಹೇ 9 ಔರ್ ಯೇ ಹೇ 1. ಯೇ ಹೇ 1 ಔರ್ ಯೇ ಹೇ 15. देखिए चिल्ड्रन 8 आपको ये पहला है ना, ये 8 को डालना है. ओके, तो 8 ये है, कलर्स में लिखूंगी आपको. ये है 8 और ये है 4 है ना, तो ये है 4 4 और ये है 17. ऐसे करके ऐसे करना है 17 और ये है 9 9 और ये है 1 और ये है 15 5. देखिए चलो 8 4 17 9 15. अंडरस्टूड, ए मैच करना है आपको. तो मेन 3 पे जाएंगे अभी. मेन 3 में क्या है चिल्ड्रन, अभ्यास में मेन 3. ओके, अभ्यास में है मेन 3. क्या दिए गए हैं हम, आओ दिन महीने और ऋतुओं के नाम सीखे. आओ दिन महीने और ऋतुओं के नाम सीखे, इसका मतलब है डेज और लेट अस लर्न द नेम्स ऑफ द डेज मंथ एंड सीजन्स. डेज मंथ एंड सीजन्स. ओके, देखिए इंग्लिश में, हिंदी में और यहाँ पे कन्नड़ा में भी दिए गए, देखेंगे अभी. मंडे ट्यूसडे वेंसडे थर्सडे फ्राइडे सैटरडे संडे, ये है डे इंग्लिश में. और हिंदी में सोमवार मंगलवार बुधवार गुरुवार या बृहस्पतिवार शुक्रवार शनिवार रविवार इतवार. रविवार को इतवार कहते हैं. वंस अगेन, सोमवार मंगलवार बुधवार गुरुवार बृहस्पतिवार शुक्रवार शनिवार रविवार ಇತವಾರ. ಇತವಾರ ಅಂತ ಕರೀತಾರೆ ನೋಡ್ರಿ, ಇತವಾರ
ಇವತ್ತು ಐತವಾರ ಐತಿ ಅಂತ ಹೇಳ್ತಿರ್ತಾರ. ಈ ಕಡೆ ಎಲ್ಲ ಧಾರವಾಡ ಹುಬ್ಳಿ ಕಡೆ ಎಲ್ಲ ಐತವಾರ ಅಂತ ಹೇಳ್ತಿರ್ತಾರ, ಐತಾರ ಐತಾರ ಅಂತ ಹೇಳಿ. ಹೌದಾ? ಸೊ ಮಂಡೇ ಸೋಮವಾರ, ಟ್ಯೂಸ್ಡೇ ಮಂಗಳವಾರ, ವೆನ್ಸ್ಡೇ ಬುಧವಾರ, ಥರ್ಸ್ಡೇ ಗುರುವಾರ, ಫ್ರೈಡೇ ಶುಕ್ರವಾರ, ಸಾಟರ್ಡೇ ಶನಿವಾರ, ಸಂಡೇ ರವಿವಾರ. ಓಕೆ ಚಿಲ್ಡ್ರನ್, ತೋ आपको ये याद रहेगा ना, तो आपको प्रैक्टिस करना है. मंडे को सोमवार कहते, ट्यूसडे को मंगलवार कहते, है ना? तो आपको याद पे रखना है. तो चिल्ड्रन अभी देखिए महीने के नाम क्या है. आप यहाँ पे महीना, महीना का मतलब है मंथ्स. ओके, महीनों के नाम, म ही नो के नाम, महीनों के नाम है. कितने महीने हैं, कितने मंथ्स हैं चिल्ड्रन, बोलिए. हिंदू कैलेंडर नेम्स ऑफ द मंथ 12, है ना? देखिए हिंदू कैलेंडर हम कहते हैं जनवरी फरवरी मार्च, लेकिन हिंदू कैलेंडर में, हिंदू कैलेंडर में कैसे दिए गए, इंग्लिश में जनवरी फरवरी कहते हैं, और हिंदी में, हिंदी कैलेंडर में कैसे रहता है चैत्र. देखिए यहाँ पे देखिए चिल्ड्रन, पेज नंबर 72 में, ओपन योर पेज नंबर 72. चैत्र, वैशाख, ज्येष्ठ, आषाढ़, श्रावण, भाद्रपद, अश्विन, अश्विन, कार्तिक, अग्रायन, कार्तिक अग्रायन, पौष, माघ, फाल्गुन. चैत्र वैशाख मीन्स जनवरी, चैत्र मीन्स जनवरी, चैत्र वैशाख ज्येष्ठ आषाढ़ श्रावण भाद्रपद अश्विन कार्तिक अग्रण पौष माघ फाल्गुन. कितने हैं चिल्ड्रन, देखेंगे अभी कितने हैं. 1 2 3 4 5 6 7 8 9 10 11 12, ये है इंग्लिश कैलेंडर का नहीं, हिंदू कैलेंडर में ऐसे नेम्स आते हैं. इंग्लिश कैलेंडर में जनवरी फरवरी मार्च अप्रैल मई जून जुलाई अगस्त सितंबर अक्टूबर नवंबर दिसंबर. तो इस महीने कौन सा है चिल्ड्रन, बताइए अभी कौन से महीने चल रही है. अप्रैल, है ना? अप्रैल का मतलब है जनवरी फरवरी मार्च अप्रैल, आषाढ़, कौन से, आषाढ़ मास चल रहे हैं अभी. मास का मतलब है मंथ. तो वंस अगेन, चैत्र वैशाख ज्येष्ठ आषाढ़ श्रावण भाद्रपद अश्विन कार्तिक अग्रायन अग्रहायन पौष माघ फाल्गुन. ओके, तो आपको ये भी प्रैक्टिस करना है चिल्ड्रन, प्रैक्टिस करना है. ये मैंने एग्जाम पे आपको दे दूंगी, ओरल या राइटिंग, राइटिंग में भी दे दूंगी मैं. ओके, कैसे दे दूंगी, दिसंबर को क्या कहते हैं, फाल्गुना कहते हैं, जनवरी को चैत्र कहते हैं, ऐसे मैंने आपको दे दूंगी. तो आप प्रैक्टिस कीजिए. ओके, यहाँ पे चित्र ड्राइंग तो बहुत अच्छे दिए गए हैं. देखिए इसका हेयर स्टाइल देखिए कैसा है, इसका हेयर स्टाइल देखिए, बहुत अच्छे पिक्चर दिए गए हैं ना. ओके चलो, तो नेक्स्ट है ऋतु. ये क्या है, ऋतुएं, सीजन्स. रु तू ए, है ना? सीजन्स, सीजन्स आपको पता है ना? अभी कौन से सीजन है चिल्ड्रन, समर सीजन है, है ना? अभी समर सीजन, थ्री मंथ्स, एक सीजन थ्री मंथ्स रहता है, एक सीजन थ्री मंथ्स. देखिए ये इसके इसके ऊपर ही जाते हैं वो, थ्री थ्री मंथ्स, है ना? तो अभी देखेंगे सीजन्स. ग्रीष्म ऋतु, समर सीजन, समर सीजन को ग्रीष्म ऋतु कहते हैं. आपको याद रखना है चिल्ड्रन, ग्रीष्म, ग्रीष्म ऋतु. तो ये है समर, है ना? समर, ग्रीष्म ऋतु. ओके, एंड नेक्स्ट वर्षा. वर्षा का मतलब है रेनी सीजन.
मॉनसून मॉनसून तो इसको कहते हैं हम रेनी सीजन आल्सो रेनी रेन ओके और थर्ड वन है शरद ऋतु शरद ऋतु ऑटम ए यू टी यू एम है ना शरद ऋतु इसका मतलब है चढ़ीगाल क्या कहते हैं हम चढ़ीगाल तो हेमंत ऋतु हेमंत हेमंत तो इसको कहते हैं प्री विंटर प्री विंटर और ये है शिशिर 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 ऋतु विंटर सीजन विंटर सीजन और लास्ट है वसंत ऋतु क्या है वसंत इसको कहते हैं हम स्प्रिंग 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 सीजन ये आपको याद में रखना है चिल्ड्रन ग्रीष्म ऋतु समर सीजन वर्षा ऋतु मानसून सीजन शरद ऑटम सीजन हेमंत प्री विंटर ಚಳಿಗಾಲ ಬರೋಕ್ಕಿಂತ ಮುಂಚೆ ಗಾಳಿ ಬರುತ್ತೆ ನೋಡ್ರಿ ಅದಕ್ಕೆ ಏನಂತಾರೆ ಪ್ರೀ ವಿಂಟರ್ ಹೇಮಂತ ಋತು ಅಂತ ಕರೀತಾರೆ ಶಿಶಿರ ಶಿಶಿರ ಬಗ್ಗೆ ಐತಿ ವಿಂಟರ್ ಸೀಸನ್ ಚಳಿಗಾಲ ವಸಂತ ಸ್ಪ್ರಿಂಗ್ ವಸಂತ ಸ್ಪ್ರಿಂಗ್ ತೋ ಆಪ್ಕೊ ಒನ್ ಟೂ ತ್ರೀ ಫೋರ್ ಫೈವ್ ಸಿಕ್ಸ್ ಸಿಕ್ಸ್ ಕ್ಯಾ ಹೇ ಋತು ಎ ಸಾತ್ ಋತು ಎ ಹೇ ಚಿಲ್ಡ್ರನ್ तो आपको ये भी क्या करना है प्रैक्टिस करना है ग्रीष्म ऋतु समर सीजन वर्षा ऋतु मानसून सीजन शरद ऑटम सीजन हेमंत प्री विंटर सीजन शिशिर विंटर सीजन वसंत स्प्रिंग सीजन स्प्रिंग सीजन ओके चिल्ड्रन सो आपको सीजन भी याद रखना है आपको ये भी पढ़ना है चिल्ड्रन तो यहाँ पे क्या होता है ऋतुएं और ಮಹಿನೋ ಕೆ ನಾಮ ಆಪ್ಕೋ ಏ ಪತನೇ ನೋಡ್ರಿ ನಿಮಗೆ ಏನಪ್ಪ ಅಂತಂದ್ರೆ ಇಲ್ಲಿ ತಿಂಗಳುಗಳನ್ನ ಹೇಳ್ರಿ ಮಂತ್ಸ್ ಹೇಳ್ರಿ ಅಂತಂದ್ರೆ ಜನವರಿಯಿಂದ ಡಿಸೆಂಬರ್ ವರೆಗೆ 12 ತಿಂಗಳುಗಳನ್ನ ಹೇಳ್ತೀವಿ ಅವು ಇಂಗ್ಲಿಷ್ ಒಂದು ಏನಪ್ಪ ಅಂತಂದ್ರೆ ಅಂದ್ರೆ ಬ್ರಿಟಿಷರ್ದು ಇಂಗ್ಲಿಷ್ ಒಂದು ಕ್ಯಾಲೆಂಡರ್ ಅಲ್ಲಿ ಇರುವಂತ ಜನವರಿ ಫೆಬ್ರವರಿ ನಿಮ್ಮ ಕ್ಯಾಲೆಂಡರ್ ಅಲ್ಲಿ ತೆಗೆದು ನೋಡ್ರಿ ಇವ್ರಿಗೂ ಏನಪ್ಪ ಅಂತಂದ್ರೆ ಅದ್ರ ಜೊತೆಗೆ ಏನಪ್ಪ ಚೈತ್ರ ವೈಶಾಖ ಕೂಡ ಬರೆದಿರ್ತಾರೆ ಹುಡುಕಿ ನಿಮ್ಗೆ ಗೊತ್ತಾಗುತ್ತೆ ಸಿಗುತ್ತೆ ನಿಮಗೆ ಹಿಂದೂ ಕ್ಯಾಲೆಂಡರ್ ಪ್ರಕಾರ ಇವುಗಳನ್ನ ಬರೆದಿರ್ತಾರೆ ಆದ್ರೆ ನಾವೀಗ ಏನ್ ತಗೊಳ್ತೀವಿ ನೋಡ್ರಿ ಕ್ಯಾಲೆಂಡರ್ ಅದರಲ್ಲಿ ಇಂಗ್ಲಿಷ್ ಅನ್ನ ನಾವು ಗುರುತಿಳಿಯುವಂಥದ್ದು ಇಂಗ್ಲಿಷ್ ಅನ್ನ ಅದರಲ್ಲೇನೆ ಇವುಗಳನ್ನು ಬರೆದಿರ್ತಾರೆ ನೋಡ್ರಿ ಅದ್ರ ಕೆಳಗಡೆ ಚಿಕ್ಕ ಅಕ್ಷರಗಳಲ್ಲಿ ಚೈತ್ರ ವೈಶಾಖ ಜ್ಯೇಷ್ಠ ಆಷಾಢ ಶ್ರಾವಣ ಭಾದ್ರಪದ ಆಶ್ವಿನ ಕಾರ್ತಿಕ ಅಗ್ರಾಯಣ ಪೌಷ ಮಾಘ ಫಾಲ್ಗುಣ ಇವುಗಳನ್ನೆಲ್ಲ ಬರೆದಿರ್ತಾರೆ ಸೊ ನೀವು ಅವುಗಳನ್ನಲ್ಲಿ ನೋಡ್ರಿ ಒಂದ್ಸರಿ ಗೊತ್ತಾಗುತ್ತೆ ನಿಮಗೆ ಹೌದಲ್ಲ ಇವನು ಕೊಟ್ಟಿದ್ದಾರೆ ಇವುಗಳಿಗೆ ಹಿಂದೂ ಏನಪ್ಪ ಋತುಗಳು ಅಂತ ಸಾರಿ ಹಿಂದೂ ಮಂತ್ಸ್ ಅಂದ್ರೆ ಹಿಂದೂ ತಿಂಗಳುಗಳನ್ನ ನಾವು ಕರಿತೀವಿ ಅಂತ ಹೇಳಿ ಗೊತ್ತಾಗ್ತೈತಿ ಚೈತ್ರ ಯಾವ್ದಕ್ಕಂತಾರೆ ವೈಶಾಖ ಯಾವ್ದಕ್ಕಂತಾರೆ ಜ್ಯೇಷ್ಠ ಯಾವ್ದಕ್ಕಂತಾರೆ ಇವುಗಳೆಲ್ಲ ನಿಮಗೆ ಗೊತ್ತಿರ ಜ್ಯೇಷ್ಠ ಅಂದ್ರೆ ದೊಡ್ಡದು ದೊಡ್ಡವರು ಅಂತ ಅದಕ್ಕೆ ಅವನ್ನೆಲ್ಲ ಸ್ವಲ್ಪ ನೀವು ಕ್ಯಾಲೆಂಡರ್ ಓಪನ್ ಮಾಡಿದ ತಕ್ಷಣ ನೋಡ್ರಿ ಥರ್ಡ್ ಸ್ಟ್ಯಾಂಡರ್ಡ್ ಥರ್ಡ್ ಸ್ಟ್ಯಾಂಡರ್ಡ್ ಮಕ್ಕಳಿಗೆ ತಿಳಿಲಿ ಅಂತಾನೆ ಇಟ್ಟಿದ್ದಾರೆ ಸೊ ನೀವು ಸ್ವಲ್ಪ ಕ್ಯಾಲೆಂಡ್ರಲ್ಲಿ ನೋಡ್ರಿ ಓಕೆ ಋತುವನ್ನ ತಿಳ್ಕೊಂಡ್ರಿ ಸೀಸನ್ಸ್ ಸಮ್ಮರ್ ಸೀಸನ್ ಮಾನ್ಸೂನ್ ಸೀಸನ್ ಆಟಮ್ ಸೀಸನ್ ಪ್ರೀ ವಿಂಟರ್ ಸೀಸನ್ ವಿಂಟರ್ ಸೀಸನ್ ಸ್ಪ್ರಿಂಗ್ ಸೀಸನ್ ಓಕೆ ಈ ಆರು ಋತುಗಳ ಬಗ್ಗೆ ನಾವು ತಿಳ್ಕೊಂಡ್ವಿ ನಾವು ಏನ್ ಸೀಸನ್ ನಾವು ಮೂರು ಕಾಲಗಳನ್ನ ಹೇಳ್ತೀವಿ ಮಳೆಗಾಲ ಚಳಿಗಾಲ ಬೇಸಿಗೆ ಕಾಲ ಅಂತ ಹೇಳಿ ಹೌದಾ ಸೊ ಮೂರು ಸೀಸನ್ಗಳನ್ನ ಈ ನಮ್ಮ ಮೂರೇ ಸೀಸನ್ಗಳಿದಾವೆ ಆದ್ರೆ ಅದಕ್ಕಿಂತ ಮುಂಚೆ ಬರುವುದು ನೋಡ್ರಿ ಚಳಿಗಾಲ ಬರೋಕ್ಕಿಂತ ಮುಂಚೆ ತಮ್ಮ ಗಾಳಿ ಫುಲ್ ಗಾಳಿ ಏನ್ ಬರುತ್ತೆ ನೋಡ್ರಿ ಅವಾಗ ಎಲ್ಲ ಎಲೆಗಳು ಉದುರು ಹೋಗ್ಬಿಡ್ತವೆ ಸೊ ಅದಕ್ಕೆ ಏನಂತ ಕರೀತಾರೆ ಪ್ರೀ ವಿಂಟರ್ ಸೀಸನ್ ಹೇಮಂತ ಋತು ಅಂತ ಹೇಳಿ ಕರೀತಾರೆ ಆಮೇಲೆ ವಿಂಟರ್ ಸೀಸನ್ ಚಳಿಗಾಲ ಬರುತ್ತೆ ಸ್ಪ್ರಿಂಗ್ ಸೀಸನ್ ಅಂತಂದ್ರೆ ಐಸ್ ಬೀಳ್ತಾ ಇರುತ್ತೆ ಸೊ ಅದು ಸ್ಪ್ರಿಂಗ್ ಸೀಸನ್ ಆಟಮ್ ಸೀಸನ್ ಅಂದ್ರೆ ಗಾಳಿ ಜೋರಾಗಿ ಗಾಳಿಯ ಒಂದು ಫುಲ್ ಗಾಳಿ ಬಿಟ್ಟಿರ್ತೀವಿ ನೋಡ್ರಿ
ಅದು ಆಮೇಲೆ ಮಾನ್ಸೂನ್ ಅಂದ್ರೆ ಮಳೆ ಮಾನ್ಸೂನ್ ಮಳೆ ಬರ್ತಾ ಇರುತ್ತೆ ಆಮೇಲೆ ಸಮ್ಮರ್ ಅಂತಂದ್ರೆ ಏನು ಬೇಸಿಗೆ ಇವಾಗ ಏನಿದೆಯಲ್ಲ ಅದು ಓಕೆ ಚಿಲ್ಡ್ರನ್ ಸೋ ಏನಪ್ಪಾ ಅಂತಂದ್ರೆ ಏನು ಈ ಒಂದು ಮಹಿನೋಕೆ ನಾಮ ಋತುಕೆ ನಾಮ ಇದನ್ನೇನಲ್ಲ ನೀವೆಲ್ಲ ತಿಳ್ಕೊಂಡ್ರಲ್ಲ ಇವುಗಳ ಬಗ್ಗೆ ಬರೆಯೋದನ್ನ ಪ್ರಾಕ್ಟೀಸ್ ಮಾಡಬೇಕು ಗೊತ್ತಿಲ್ಲ ಆಮೇಲೆ ಒಂದು ಕಂಠಪಾಠ ಮಾಡಬೇಕು ಮಕ್ಕಳು ಓದಬೇಕು ಇವನ್ನೆಲ್ಲ ನೀವು ಅಂದ್ರೆ ನಿಮಗೆ ಅರ್ಥ ಆಗುತ್ತೆ ಸೋ ಚಿಲ್ಡ್ರನ್ ಇವತ್ತಿನ ನಿಮಗೆ ಒಂದು ಹೋಮ್ ವರ್ಕ್ ಏನಿದೆ ನೋಡೋಣ ಟುಡೇಸ್ ಹೋಮ್ ವರ್ಕ್ ಓಕೆ ಏನ್ ಕೊಡ್ಲಿ ನಿಮಗೆ ಹೋಮ್ ವರ್ಕ್ ಅನ್ನ ನೋಡೋಣ ಪೇಜ್ ನಂಬರ್ 70 ಲರ್ನ್ ಅಂಡ್ राइट पेज नंबर 70 बस 70 सिर्फ मेन 1 2 3 मेन 1 2 3 इविष्टन्न बरेयि ಇದರಲ್ಲಿ ಅಂಕಿಗಳನ್ನು ನೇಮ್ಗಳನ್ನು ಕೊಟ್ಟಿದ್ದಾರೆ ಅದನ್ನ ಬರೆಯಬೇಕು 2 ಅಲ್ಲಿ ಮ್ಯಾಚ್ ದ ಫಾಲೋಯಿಂಗ್ ಕೊಟ್ಟಿದ್ದಾರೆ ಅದನ್ನ ಬರೆಯಬೇಕು 3 ಅಲ್ಲಿ ಡೇಸ್ ಕೊಟ್ಟಿದ್ದಾರೆ ಸಂಡೇ ಮಂಡೇ ಟ್ಯೂಸ್ಡೇ ಅವುಗಳನ್ನು ಬರೆಯಬೇಕು ಓಕೆ ಚಿಲ್ಡ್ರನ್ ಸೋ ಈ ಪಾಠದ ಬಗ್ಗೆ ಏನೇ ನಿಮಗೆ ಡೌಟ್ಸ್ ಇದ್ದರೂ ಕೂಡ ನೀವು ಅದನ್ನ ಏನು ಮಾಡಬೇಕು ಹೇಳ್ರಿ ನೀವು ಮತ್ತೆ ನಮಗೆ ಕೇಳಿ ಅರ್ಥ ಆಗಲಿಲ್ಲ ರಿಪೀಟ್ ಮಾಡಕ್ಕೆ ಹೇಳಿದೀವಿ ಬಟ್ ನಮಗೆಲ್ಲ ಅರ್ಥ ಆಗಿದೆ ಅಂತ ಸುಮ್ಮನೆ ಗೊತ್ತಿಲ್ಲದೆ ಕೂಡಕ್ಕೆ ಹೋಗಬೇಡ್ರಿ ಓಕೆ ಈಗಲೇ ನಿಮಗೆ ಇದು ಅಂತ ಕಲಿಯುವಂತ ಒಂದು ಅವಕಾಶ ಥರ್ಡ್ ಫೋರ್ತ್ ಸ್ಟ್ಯಾಂಡರ್ಡ್ ಅಲ್ಲಿ ಮತ್ತೆ ಮುಂದಿನ ಒಂದು ವಿಷಯದ ಬಗ್ಗೆ ನೀವು ತಿಳ್ಕೊಳ್ತೀರಾ ಅದಕ್ಕೆ ಈಗಲೇ ಇದರ ಬಗ್ಗೆ ಡೌಟ್ಸ್ ಗಳನ್ನು ಕ್ಲಿಯರ್ ಮಾಡ್ಕೊಳ್ಳಿ ಮಕ್ಕಳೇ ಓಕೆ ಚಿಲ್ಡ್ರನ್ ಸೋ ಇಲ್ಲಿಗೆ ಏನಪ್ಪಾ ಅಂತಂದ್ರೆ ಥರ್ಡ್ ಸ್ಟ್ಯಾಂಡರ್ಡ್ ಸಿಲೆಬಸ್ ಇಸ್ ಕಂಪ್ಲೀಟೆಡ್ ಓಕೆ ಇವತ್ತಿಗೆ 15 ಪಾಠಗಳೊಂದಿಗೆ ನಿಮ್ಮ ಸಿಲೆಬಸ್ ಏನಾಗುತ್ತೆ ಅಲ್ಲಿ ಕಂಪ್ಲೀಟ್ ಆಗುತ್ತೆ ಯಾಕಂತಂದ್ರೆ ಇನ್ನು ಕೊನೆಯದಾಗಿ ಹೇಳಬೇಕು ಅಂತಂದ್ರೆ ಇಲ್ಲಿ ಏನಿದೆ ಹೇಳ್ರಿ 30% ನಿಮಗೆ ಸಿಲೆಬಸ್ ಬಿಡಬೇಕು ಸ್ಕಿಪ್ ಮಾಡಬೇಕು ಅಂತ ಹೇಳಿದರೆ ಗವರ್ನಮೆಂಟ್ ದವರು ನಾವಲ್ಲ ನಿಮ್ಮ ಸ್ಕೂಲ್ ದವರು ಅಲ್ಲ ಗವರ್ನಮೆಂಟ್ ದವರು ಓಕೆ ಸೋ ಮುಂದಿನ ಒಂದು ಪಾಠಗಳನ್ನು ನಾನು ಮಾಡೋದಿಲ್ಲ ಇವತ್ತಿಗೆ ಈ 15th ಲೆಸನ್ ಇಲ್ಲಿದೆ ಇದು ಕೊನೆಯ ಲೆಸನ್ ಸೋ ಮಕ್ಕಳೇ ನಿಮಗೆ ಇನ್ನು ಮುಂದೆ ಲೆಸನ್ಸ್ ಇಲ್ಲ ಹಾಗೆ ಹಿಂಗೆ ಅಂತ ಅಲ್ಲ ಉಳಿದಂಥ ಒಂದು ಮಾತ್ರಗಳ ಬಗ್ಗೆ ಆಮೇಲೆ ಇವು ಋತುಗಳ ಬಗ್ಗೆ ಇವನ್ನೆಲ್ಲ ನೀವೆಲ್ಲ ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ ಕ್ವಶನ್ ಆನ್ಸರ್ಸ್ ಇದೆ ತುಂಬಾ ನಿಮಗೆ ಟಫ್ ಆಗಿರೋ ಆ ಗ್ರಾಮರ್ ಇದೆ ಚಿಕ್ಕ ಪುಟ್ಟ ಗ್ರಾಮರ್ ಅದನ್ನು ಕೂಡ ಸ್ಟಡಿ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ಒಂದು ಕೊನೆಯ ಪಾಠ ಕೊನೆಯ ಪ್ರೀಡ್ ಅಲ್ಲ ಇನ್ನು ರಿವಿಷನ್ಸ್ ಎಲ್ಲ ತಗೊಳ್ತಾ ಇರ್ತೀವಿ ಮುಂದೆ ಕೊನೆಯ ಪ್ರೀಡ್ ಅಲ್ಲ ಇದು ಕೊನೆಯ ಪಾಠದೊಂದಿಗೆ ಇವತ್ತಿನ ಒಂದು ಪಾಠ ಮುಗಿಸ್ತಾ ಇದ್ದೀನಿ ಚಿಲ್ಡ್ರನ್ ಇನ್ನೂ ಒಂದು ವಿಷಯ ಎಲ್ಲೆಂದರಲ್ಲಿ ಕೊರೋನಾ ಹೆಚ್ಚಾಗ್ತಿದೆ ಪ್ಲೀಸ್ ಚಿಲ್ಡ್ರನ್ ಹೊರಗಡೆ ಹೋಗಬೇಡಿ ಬಿ ಕೇರ್ಫುಲ್ ಆಗಿರಿ ಒಂಚೂರು ಓಕೆ ಆದಷ್ಟು ಹೆಚ್ಚಿಗೆ ಕೈಗಳನ್ನು ಹೆಚ್ಚಿಗೆ ಕೈ ತೊಳೆದು ಒಂದೊಂದು ಅವರ್ ತೊಳ್ಕೊಳ್ತಾ ಇರೋದಲ್ಲ ಎಲ್ಲಾದರೂ ಹೊರಗಡೆಯಿಂದ ಬಂದ ತಕ್ಷಣ ಕೈಯನ್ನು ತೊಳ್ಕೊಂಡು ಕ್ಲೀನ್ ಆಗಿರೋ ಇರಿ ಆಮೇಲೆ ಏನಪ್ಪ ಅಂತಂದ್ರೆ ಕಡ್ಡಾಯವಾಗಿ ಮಾಸ್ಕ್ಗಳನ್ನು ನೀವು ಧರಿಸ್ರಿ ಅಂತ ಹೇಳ್ತಾ ಕೇರ್ಫುಲ್ ಆಗಿರಿ ಮಕ್ಕಳೇ ಯಾಕಂದರೆ ಸೋ ಡೇಂಜರ್ ಇದೆ ಈಗ ಟೈಮ್ ನಮ್ಮದು ಅದಕ್ಕೆ ಟೇಕ್ ಕೇರ್ ಚಿಲ್ಡ್ರನ್ ಬಾಯ್